ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನನ್ನ ಇವತ್ತಿನ ವೀಡಿಯೋದಲ್ಲಿ ತುಂಬಾ ಈಸಿಯಾಗಿ ಪಾಂ ಪಾಂ ಬಾಲ್ಸ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಬೇಗ ಶುರು ಮಾಡೋಣ. ಇದನ್ನ ಮಾಡೋದಕ್ಕೆ ನಾನಿಲ್ಲಿ ಒಂದು ಫೋಕ್ನ ತೆಕ್ಕೊಂಡಿದ್ದೀನಿ ಮತ್ತು ಊಲನ್ ಥ್ರೆಡ್ನ ತೆಕ್ಕೊಂಡಿದ್ದೀನಿ. ಫೋಕ್ ಸ್ಪೂನ್ ನಮ್ಮೆಲ್ಲರ ಮನೇಲೂ ಇದ್ದೇ ಇರುತ್ತೆ, ಹಾಗಾಗಿ ನಾವು ಇದರಿಂದ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಈ ಥ್ರೆಡ್ ಇರುತ್ತಲ್ವ, ಇದನ್ನು ಈ ಸ್ಪೂನ್ಗೆ ಈ ರೀತಿ ಸುತ್ತಕೊಂಡು ಬರಬೇಕು. ಮಧ್ಯದಿಂದ ಈ ರೀತಿ ಸುತ್ತೋದಕ್ಕೆ ಶುರು ಮಾಡಬೇಕು. ನಿಮ್ಗೆ ಎಷ್ಟು ದಪ್ಪ ಬಾಲ್ ಬೇಕೋ ಅಷ್ಟು ದಪ್ಪ ನೀವು ಸುತ್ತಬೇಕಾಗತ್ತೆ. ನಾನಿಲ್ಲಿ ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಇಷ್ಟು ಸುತ್ತಕೊಂಡಿದ್ದೀನಿ, ಇಷ್ಟು ಸಾಕು ನನಗೆ. ಅದಾದ ಮತ್ತೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾನು ಇಷ್ಟು ಉದ್ದದ ಊಲನ್ ಥ್ರೆಡ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಈ ಸ್ಪೂನ್ ಒಳಗಡೆ ಈ ಮಧ್ಯ ಇರುತ್ತಲ್ವ, ಈ ಮಧ್ಯ ನೋಡಿ ಈ ರೀತಿ ಒಂದು ಸೈಡ್ ಈ ಸೈಡ್ ಒಳಗಡೆ ಹಾಕಬೇಕು. ಇದನ್ನು ಈ ರೀತಿ ಕಟ್ಕೊಳ್ಳೋಣ. ಇದು ಸರಿಯಾಗಿ ಮಧ್ಯ ನಾವು ನಾಟ್ ಹಾಕ್ಕೊಳ್ಬೇಕಿರೋದು. ನೋಡಿ, ಗಟ್ಟಿಯಾಗಿ ನಾಟ್ ಹಾಕ್ಕೊಳ್ಳಿ. ಈ ರೀತಿ ನಾಟ್ ಹಾಕಿದ ಮತ್ತೆ ಇದನ್ನು ಈ ರೀತಿ ತೆಕ್ಕೊಳ್ಳಿ. ತೆಕ್ಕೊಂಡ ಮತ್ತೆ ನೋಡಿ, ಇದ್ರ ಸೈಡ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ವ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈ ಒಂದು ಸೈಡ್ ಕಟ್ ಮಾಡಿದ ಮತ್ತೆ ಆಚೆ ಸೈಡ್ ಕೂಡ ಕಟ್ ಮಾಡ್ಕೊಳ್ಳೋಣ. ಈ ರೀತಿ ಕಟ್ ಮಾಡಿದ ಮತ್ತೆ ಇದನ್ನು ಸರಿಯಾಗಿಟ್ಟು ನೋಡಿ ಲೆವೆಲ್ ಮಾಡ್ಕೊಳ್ಳೋಣ. ಅಂದರೆ ಸ್ವಲ್ಪ ಉದ್ದ ಕಮ್ಮಿ ಇರಬಾರ್ದು, ಎಲ್ಲ ಸರಿಯಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸರಿಯಾಗಿ ಇಟ್ಕೊಂಡು. ನೋಡಿ ಫ್ರೆಂಡ್ಸ್, ಇದು ಕಟ್ ಮಾಡಿ ಆದ ಮತ್ತೆ ಈ ರೀತಿ ಕಾಣುತ್ತೆ. ಇದನ್ನು ನಾವು ಡ್ರೆಸ್ ಅಥವಾ ದುಪ್ಪಟ್ಟ ಇರುತ್ತಲ್ವ, ಅದ್ರ ಮೇಲೆಲ್ಲ ಡಿಸೈನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದ್ಸತಿ ಈ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಬೇರೆ ಬೇರೆ ಕಲರಲ್ಲಿ ಕೂಡ ಮಾಡ್ಕೊಂಡಿದ್ದೀನಿ. ನಿಮ್ಮ ಕ್ರಿಯೇಟಿವಿಟಿ ತಕ್ಕ ಹಾಗೆ ನೀವು ಕಲರ್ನ ಚೂಸ್ ಮಾಡಿ ಮಾಡ್ಕೊಳ್ಬೋದು. ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಇವತ್ತಿನ ವೀಡಿಯೋಗೊಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಬಗ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಶೇರ್ ಕೂಡ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್.